ಏಸು ಮಹಿಮಾರೂಪ ತಾಳಿದ್ದ ಹಬ್ಬ. ಮೊದಲನೆಯ ವಾಚನ ಪ್ರವಾದಿ ದಾನಿಯೇಲನ ಗ್ರಂಥದಿಂದ ವಾಚನ. ಆ ಮಹಾವೃದ್ಧನ ಉಡುಪು ಬೆಳ್ಳಗಿತ್ತು ಹಿಮದಂತೆ, ಆತನ ತಲೆಗೂದಲಿತ್ತು ನಿರ್ಮಲವಾದ ಬಿಳಿಯ ಹುಣ್ಣೆಯಂತೆ. ಆತನ ಸಿಂಹಾಸನ ಅಗ್ನಿ ಜ್ವಾಲೆಗಳು, ದಗದಗಿಸುವ ಬೆಂಕಿ ಅದರ ಚಕ್ರಗಳು. ಆ ಸಿಂಹಾಸನದ ಸಮ್ಮುಖದಿಂದ ಪ್ರಜ್ವಲ ಪ್ರವಾಹವೊಂದು ಉಕ್ಕಿ ಹರಿದು ಬಂದಿತ್ತು. ಲಕ್ಷೋಪಲಕ್ಷ ದೂತರು ಆತನಿಗೆ ಸೇವೆ ಸಲ್ಲಿಸುತ್ತಿದ್ದರು. ಕೋಟ್ಯಾನುಕೋಟಿ ಕಿಂಕರರು ಆತನ ಮುಂದೆ ನಿಂತಿದ್ದರು. ನ್ಯಾಯಸಭೆಯವರು ತೀರ್ಪು ನೀಡಲು ಕುಳಿತುಕೊಂಡರು. ಪಟ್ಟಿ ಪುಸ್ತಕಗಳನ್ನು ತೆರೆಯಲಾಯಿತು. ನಾನು ಕಂಡ ರಾತ್ರಿಯ ಕನಸಿನಲ್ಲಿ ನರಪುತ್ರನಂತಿರುವವನು ಆಕಾಶದ ಮೇಘಗಳೊಂದಿಗೆ ಬಂದು ಆ ಮಹಾವೃದ್ಧನನ್ನು ಸಮೀಪಿಸಿದನು. ಅವನನ್ನು ಆತನ ಸನ್ನಿಧಿಗೆ ತಂದರು. ಸಕಲ ರಾಷ್ಟ್ರ, ಕುಲ, ಭಾಷೆಗಳವರವರು ಅವರಿಗೆ ಸೇವೆ ಸಲ್ಲಿಸಲೆಂದು ಅವನಿಗೆ ದೊರೆತನ, ಘನತೆ, ರಾಜ್ಯತ್ವ ಇವುಗಳನ್ನು ಕೊಡಲಾಯಿತು. ಅವನ ಆಳ್ವಿಕೆಗೆ ಅಂತ್ಯವಿಲ್ಲ, ಅದು ಶಾಶ್ವತವಾದುದು. ಅವನ ರಾಜ್ಯ ಎಂದಿಗೂ ಅಳಿಯದು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಸರ್ವಾಧಿಕಾರಿ ಪ್ರಭುವೇ, ಲೋಕಕ್ಕೆಲ್ಲ ಸರ್ವಾಧಿಕಾರಿ. ಇದೆ ಪ್ರಭುವಿನ ಕೈಯಲ್ಲಿ ರಾಜ್ಯಾಧಿಕಾರ. ಉಲ್ಲಾಸಿಸಲಿ ಧರಣಿ ಮಂಡಲದಾದ್ಯಂತ, ಸಂತೋಷಿಸಲಿ ಕಡಲಿನ ದ್ವೀಪಗಳೆಲ್ಲ. ಇವೆ ಮುಗಿಲು ಕಾರ್ಮುಗಿಲು ಆತನ ಸುತ್ತಲೂ, ನ್ಯಾಯ ನೀತಿಯಾತನು ಗದ್ದುಗೆಯ ಅಸ್ತಿವಾರಗಳು. ಪ್ರಭುನೇ, ಲೋಕಕ್ಕೆಲ್ಲ ಸರ್ವಾಧಿಕಾರಿ. ಸಾರ್ವಭೌಮನಾದ ಪ್ರಭುವಿನ ಮುಂದೆ ಕರಗುತ್ತವೆ ಬೆಟ್ಟಗುಡ್ಡಗಳು ಮೇಣದಂತೆ. ಘೋಷಿಸುತ್ತದೆ ಗಗನ ಮಂಡಲ ಆತನ ನೀತಿಯನು. ಕಾಣುತ್ತವೆ ಸಕಲ ಜನಾಂಗ ಆತನ ಮಹಿಮೆಯನು. ಪ್ರಭುವೇ, ಲೋಕಕ್ಕೆಲ್ಲ ಸರ್ವಾಧಿಕಾರಿ. ಪ್ರಭುವೇ, ಲೋಕಕ್ಕೆಲ್ಲ ಸರ್ವಾಧಿಕಾರಿ. ಎರಡನೆಯ ವಾಚನ ಪೇತ್ರನು ಬರೆದ ಎರಡನೆಯ ಪತ್ರದಿಂದ ವಾಚನ. ಸಹೋದರರೇ, ನಮ್ಮ ಪ್ರಭು ಯೇಸು ಕ್ರಿಸ್ತರ ಶಕ್ತಿ ಸಾಮರ್ಥ್ಯವನ್ನು ಮತ್ತು ಅವರ ಪುನರಾಗಮನವನ್ನು ನಿಮಗೆ ತಿಳಿಯಪಡಿಸುವಾಗ ಚಮತ್ಕಾರದಿಂದ ಕಲ್ಪಿಸಿದ ಕಟ್ಟು ಕಥೆಗಳನ್ನು ಆಧರಿಸಿ ನಾವು ಮಾತನಾಡಲಿಲ್ಲ. ನಾವೇ ಅವರ ಮಹತ್ತನ್ನು ಕಣ್ಣಾರೆ ಕಂಡು ಅದನ್ನು ತಿಳಿಯಪಡಿಸಿದ್ದೇವೆ. ತಂದೆಯಾದ ದೇವರಿಂದ ಅವರು ಗೌರವವನ್ನು
ಮಹಿಮೆಯನ್ನು ಪಡೆದಾಗ, ಈತನು ನನ್ನ ಪುತ್ರ, ನನಗೆ ಪರಮ ಪ್ರಿಯನಾದವನು, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರನು ಎಂದು ಅವರನ್ನು ಕುರಿತೆ ವಾಣಿಯೊಂದು ಮಹೋನ್ನತ ವೈಭವದಿಂದ ಕೇಳಿ ಬಂದಿತು. ಆಗ ನಾವು ಆ ಪುನೀತ ಪರ್ವತದ ಮೇಲೆ ಅವರೊಡನೆ ಇದ್ದೆವು. ಸ್ವರ್ಗದಿಂದ ಆ ವಾಣಿಯನ್ನು ನಾವು ಕೇಳಿದೆವು. ಆದುದರಿಂದ ಪ್ರವಾದನೆಯ ಸಂದೇಶವು ನಮಗೆ ಮತ್ತಷ್ಟು ಖಚಿತವಾಗಿ ಗೊತ್ತಾಗಿದೆ. ಇದನ್ನು ನೀವು ಕತ್ತಲಲ್ಲಿ ಬೆಳಗುವ ದೀಪವೆಂದು ಪರಿಗಣಿಸಿ ಲಕ್ಷ್ಯ ಕೊಟ್ಟರೆ ಒಳ್ಳೆಯದು. ನಿಮ್ಮ ಹೃದಯದಲ್ಲಿ ಬೆಳಕು ಹರಿದು ಅರುಣೋದಯದ ನಕ್ಷತ್ರವು ಮೂಡುವವರೆಗೂ ಈ ದೀಪವು ಬೆಳಗುತ್ತಿರುತ್ತದೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಈತನು ನನ್ನ ಪ್ರಿಯ ಪುತ್ರ, ನನಗೆ ಪರಮ ಪ್ರಿಯನು, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರನು. ಈತನ ಮಾತಿಗೆ ಕಿವಿಗೊಡಿ. ಅಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಪೇತ್ರ, ಯಾಕೋಬ ಮತ್ತು ಆತನ ಸಹೋದರ ಯೋವಾನ ಇವರನ್ನು ಯೇಸು ಪ್ರತ್ಯೇಕವಾಗಿ ತಮ್ಮೊಡನೆ ಕರೆದುಕೊಂಡು ಎತ್ತರವಾದ ಒಂದು ಬೆಟ್ಟಕ್ಕೆ ಹೋದರು. ಅಲ್ಲಿ ಆ ಶಿಷ್ಯರ ಕಣ್ಣೆದುರಿಗೆ ಯೇಸು ರೂಪಾಂತರ ಹೊಂದಿದರು. ಅವರ ಮುಖ ಸೂರ್ಯನಂತೆ ಪ್ರಕಾಶಿಸಿತು, ಅವರ ಉಡುಪು ಬೆಳಕಿನಂತೆ ಪ್ರಜ್ವಲಿಸಿತು. ಇದ್ದಕ್ಕಿದ್ದ ಹಾಗೆ ಮೋಶೆ ಮತ್ತು ಎಲಿಯ ಪ್ರತ್ಯಕ್ಷರಾಗಿ ಯೇಸುವಿನೊಡನೆ ಮಾತನಾಡುತ್ತಿದ್ದು ಅವರಿಗೆ ಕಾಣಿಸಿತು. ಆಗ ಪೇತ್ರನು ಯೇಸುವಿಗೆ, ಪ್ರಭು, ನಾವು ಇಲ್ಲೇ ಇರುವುದು ಎಷ್ಟು ಒಳ್ಳೆಯದು. ಅಪ್ಪಣೆಯಾದರೆ ಇಲ್ಲಿ 3 ಗುಡಾರಗಳನ್ನು ಕಟ್ಟುವೆನು, ತಮಗೊಂದು, ಮೋಶೆಗೊಂದು, ಎಲಿಯನಿಗೊಂದು ಎಂದನು. ಪೇತ್ರ ಇನ್ನು ಮಾತನಾಡುತ್ತಿರುವಾಗಲೇ ಪ್ರಕಾಶಮಾನವಾದ ಮೇಘವೊಂದು ಅವರನ್ನು ಆವರಿಸಿತು. ಆ ಮೇಘದಿಂದ ಒಂದು ವಾಣಿ, ಈತನು ನನ್ನ ಪುತ್ರ, ನನಗೆ ಪರಮ ಪ್ರಿಯನು, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರನು, ಈತನ ಮಾತಿಗೆ ಕಿವಿಗೊಡಿ ಎಂದಿತು. ಶಿಷ್ಯರು ಈ ವಾಣಿಯನ್ನು ಕೇಳಿ ಭಯಭ್ರಾಂತರಾದರು, ಬೋರಲು ಬಿದ್ದರು. ಆಗ ಯೇಸು ಅವರ ಹತ್ತಿರಕ್ಕೆ ಬಂದು ಅವರನ್ನು ಮುಟ್ಟಿ ಹೇಳಿ, ಭಯಪಡಬೇಡಿ ಎಂದರು. ಅವರು ಕಣ್ಣೆತ್ತಿ ನೋಡಿದಾಗ ಯೇಸುವನ್ನು ಬಿಟ್ಟು ಮತ್ತೆ ಯಾರನ್ನೂ ಕಾಣಲಿಲ್ಲ. ಅವರೆಲ್ಲರೂ ಬೆಟ್ಟದಿಂದ ಇಳಿದು ಬರುವಾಗ ಯೇಸು, ನರಪುತ್ರನು ಸತ್ತು ಪುನರುತ್ಥಾನ ಹೊಂದುವ ತನಕ ನೀವು ಕಂಡ ಈ ದರ್ಶನವನ್ನು ಯಾರಿಗೂ ಹೇಳಬೇಡಿ ಎಂದು ಆಜ್ಞಾಪಿಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ಮಾನವ ದೂರ ನಡೆದ ಕ್ಷಣದಲ್ಲಿ ದೇವನು ಹತ್ತಿರ ಬಂದು ಕರುಣಿಸೆ. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ಬೆಳ್ಳಿಯ ಬೆಲೆಗೆ ಗುರು ಮಾರಿದನು, ಸ್ನೇಹದೊಳಗೆ ದ್ರೋಹ ಮರೆ ಮಾಡಿದನು. ಪ್ರೀತಿಯ ಹೃದಯ ತೊರೆದು ಹೋದನು, ಕತ್ತಲೆಯ ದಾರಿಯಲಿ ತಪ್ಪಿ ಹೋದನು. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ನನ್ನ ಆತ್ಮ ದುಃಖದಿ ತುಂಬಿದೆ ಎಂದನು, ಮನೋವೇದನೆ ಬಲು ತೀವ್ರವಾಯಿತು.
ಚಿತ್ತಕ್ಕೆ ಪುತ್ರನು ಒಪ್ಪಿದನು. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ಮುತ್ತಿನೊಳಗೆ ದ್ರೋಹ ವ್ಯಕ್ತವಾಯಿತು, ಸ್ನೇಹದ ಮುಖವಾಡ ಭಂಗವಾಯಿತು. ಸ್ನೇಹಿತ ಎಂದು ಕರೆಯುತ್ತಲೇ ಪ್ರೀತಿಯು ಮೌನವ ತಾಳಿತು. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ಸುಳ್ಳಿನ ಸಂಕೋಲೆ ಎದ್ದವು ಸುತ್ತಲೂ, ನ್ಯಾಯದ ತೂಕವು ಕುಸಿದಿತು ನೆಲೆಗೆ. ಮೌನದಲ್ಲಿ ಸತ್ಯವು ನಿಂತಿತು ದೃಢವಾಗಿ, ಸೌಮ್ಯತೆಯಲ್ಲಿ ಪ್ರಭುವು ಜಯಗೊಂಡನು. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ಕೋಳಿ ಕೂಗಿದ ಕ್ಷಣದಲ್ಲಿ ಭಯ ತುಂಬಿತು, ಪೇತ್ರನ ಹೃದಯ ಪಶ್ಚಾತ್ತಾಪದಿಂದ ಒಡೆದಿತು. ಶಿಷ್ಯರು ಎಲ್ಲರೂ ದೂರ ಸರಿದಾಗ, ಹೊತ್ತನು ಪ್ರಭುವು ತಾನೇ ಶಿಲುಬೆಯ ಭಾರ. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ನನ್ನ ಪಿತನೇ ಎಂದು ಕೂಗಿದನು, ವ್ಯಥೆಯ ಮಧ್ಯೆ ವಿಶ್ವಾಸವ ಉಳಿದಿತು. ತಂದೆಗೆ ಆತ್ಮವನ್ನು ಒಪ್ಪಿಸಿದನು, ಪ್ರೀತಿಯ ಜಯವು ಲೋಕಕ್ಕೆ ಬೆಳಗಿತು. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ಮಾನವ ದೂರ ನಡೆದ ಕ್ಷಣದಲ್ಲಿ ದೇವನು ಹತ್ತಿರ ಬಂದು ಕರುಣಿಸೆ. ದ್ರೋಹದ ನಡುವೆ ದಿವ್ಯ ಪ್ರೀತಿ ಹೊಳೆಯೇ, ಪಾಪದಲ್ಲಿ ಕೃಪೆ ನದಿಯಂತೆ ಹರಿಯೇ. ಹಲ್ಲೆಲೂಯಾ ಹಲ್ಲೆಲೂಯಾ, ಕ್ರಿಸ್ತನು ಎದ್ದಿಹನು. ಜೀವದ ದ್ವಾರವು ತೆರೆದಿದೆ ಸದಾ, ಮರಣವು ಸೋತಿದೆ, ಬಾಳು ಜಯಿಸಿದೆ. ನಾವು ಪುನರುತ್ಥಾನದ ಜನರು, ಇದೇ ನಮ್ಮಯ ಗೀತೆ. ದೇವರ ವಾಕ್ಯವೇ ಸೃಷ್ಟಿಗೆ ಉಗಮ, ಶೂನ್ಯತೆಯಿಂದ ಜೀವವು
ವಿಶ್ವಾಸದ ರಹಸ್ಯವಾಯಿತು. ದೇವಪುತ್ರನೇ ಕುರಿಮರಿಯಾದ ರಹಸ್ಯವದು. ಸಮುದ್ರವು ವಿಭಜಿಸಿದಾಗ ಮಾರ್ಗವು ತೆರೆದಿತು. ಸಾವೆಂಬ ನೀರೇ ಜೀವಕ್ಕೆ ಬುಗ್ಗೆಯಾಯಿತು. ಒಡಂಬಡಿಕೆಯ ಪ್ರೀತಿ ಯುಗ ಯುಗಕ್ಕೂ ಉಳಿಯಿತು. ಹೊಸ ಹೃದಯದ ವಾಗ್ದಾನ ಆತ್ಮದಲ್ಲಿ ಅರಳಿತು. ಹಲ್ಲೆಲೂಯಾ ಹಲ್ಲೆಲೂಯಾ, ಕ್ರಿಸ್ತನು ಎದ್ದಿಹನು. ಜೀವದ ದ್ವಾರವು ತೆರೆದಿದೆ ಸದಾ. ಮರಣವು ಸೋತಿದೆ, ಬಾಳು ಜಯಿಸಿದೆ, ನಾವು ಪುನರುತ್ಥಾನದ ಜನರು. ಇದೇ ನಮ್ಮಯ ಗೀತೆ. ಶಿಲುಬೆಯ ಮೇಲೆ ಪ್ರೀತಿ ಅಳತೆ ಇಲ್ಲದೆ ಸುರಿಯಿತು. ಪುನರುತ್ಥಾನದಲ್ಲಿ ಜೀವ ನಮ್ಮ ಸಂಪತ್ತಾಯಿತು. ಪೇತ್ರನು ಘೋಷಿಸಿದನು, ಆತನೇ ಎಲ್ಲರ ಪ್ರಭು. ಆಲಿಸುವ ಹೃದಯಗಳಿಗೆ ಕೃಪೆಯ ಹರಿವು ದೊರಕಿತು. ದೀಕ್ಷಾ ಸ್ನಾನದಲ್ಲಿ ನಾವು ಮುಳುಗಿದಾಗ ಆತನ ಮರಣ ಜೀವನ ರಹಸ್ಯದಲ್ಲಿ ಸೇರಿದ್ದೇವೆ. ಸ್ವರ್ಗೀಯವಾದುದನ್ನು ಹುಡುಕೋಣ ಕ್ರಿಸ್ತನ ಕೃಪೆಯಲ್ಲಿ. ನಿತ್ಯ ಜೀವವು ನಮ್ಮ ರಕ್ತನಾಡಿಗಳಲ್ಲಿ ಹರಿಯುವಂತೆ. ಹಲ್ಲೆಲೂಯಾ ಹಲ್ಲೆಲೂಯಾ, ಕ್ರಿಸ್ತನು ಎದ್ದಿಹನು. ಜೀವದ ದ್ವಾರವು ತೆರೆದಿದೆ ಸದಾ. ಮರಣವು ಸೋತಿದೆ, ಬಾಳು ಜಯಿಸಿದೆ, ನಾವು ಪುನರುತ್ಥಾನದ ಜನರು. ಇದೇ ನಮ್ಮಯ ಗೀತೆ. ಭೂಮಿ ನಡುಗಿತು, ದೇವದೂತನ ಘೋಷಣೆ ಮೊಳಗಿತು. ಆತನು ಇಲ್ಲಿಲ್ಲ, ಪುನರುತ್ಥಾನಗೊಂಡಿದ್ದಾನೆ ಎಂಬ ಪ್ರಕಟಣೆ ಭಯವು ಶಾಂತಿಯಾಗಿ ಬದಲಾಯಿತು. ಹೃದಯ ಬೆಳಗಿತು. ಎಲ್ಲರೂ ಬಯಸುವ ವಿಶ್ವಾದ ಹುಟ್ಟಿತು. ಮರಿಯಳು ಅತ್ತಳು, ಪ್ರೀತಿ ಅವಳನ್ನು ನಿಲ್ಲಿಸಿತು. ಖಾಲಿ ಸಮಾಧಿಯು ಸತ್ಯಕ್ಕೆ ಸಾಕ್ಷಿಯಾಯಿತು. ಆಪ್ತ ಶಿಷ್ಯನು ಕಂಡು ವಿಶ್ವಾಸಿಸಿದನು. ಪುನರುತ್ಥಾನದ ಸನ್ನಿಧಿ ಮಾನವ ಕಲ್ಪನೆ ಬದಲಿಸಿತು. ಹಲ್ಲೆಲೂಯಾ ಹಲ್ಲೆಲೂಯಾ ಹಲ್ಲೆಲೂಯಾ, ಹಲ್ಲೆಲೂಯಾ. ಕ್ರಿಸ್ತನು ಎದ್ದಿಹನು. ಜೀವದ ದ್ವಾರವು ತೆರೆದಿದೆ ಸದಾ. ಮರಣವು ಸೋತಿದೆ, ಬಾಳು ಜಯಿಸಿದೆ, ನಾವು ಪುನರುತ್ಥಾನದ ಜನರು. ಇದೇ ನಮ್ಮಯ ಗೀತೆ. ಅಂತ್ಯವೆಂದು ಕಂಡದ್ದು ಆರಂಭವಾಯಿತು. ದೇವನು ಮುರಿದ ಹೃದಯವನ್ನೆಲ್ಲ ಹೊಸದಾಗಿ ರೂಪಿಸಿದನು. ಮುಚ್ಚಿದ ಸಮಾಧಿಯು ಈಗ ತೆರೆಯಲ್ಪಟ್ಟಿದೆ. ನಿತ್ಯ ಜೀವವು ನಮ್ಮ ಇಂದಿನ ವಾಸ್ತವವಾಗಿದೆ. ಆ ದ್ವಾರದಿಂದ ನಡೆದು ಭಯವನ್ನು ಬಿಡಿರಿ. ಪುನರುತ್ಥಾನದ ಬೆಳಕಿನಲ್ಲಿ ಜೀವನ ಸಾಗಿಸಿರಿ. ಕ್ರಿಸ್ತನು ನಮ್ಮ ಭವಿಷ್ಯ, ನಮ್ಮ ಜೀವದ ದಾರಿ. ಆತನ ಮಹಿಮೆಯನ್ನು ಘೋಷಿಸಿ ಸಾಕ್ಷಿಗಳಾಗುವ. ಕರುಣಾ ಸಾಗರ ಜೀವಧಾರೆ, ಹೃದಯದಿ ಹರಿದು ಪ್ರೀತಿ ಬೆಳಗಿತು.
ಯೇಸುನೇ ಕೃಪೆಯ ಮೂಲಧಾರೆ, ಲೋಕಕ್ಕೆ ನೀನೇ ಬೆಳಕುತ್ತಾರೆ. ನಿನ್ನ ಗಾಯವೇ ನಮ್ಮ ಭರವಸೆ, ಕತ್ತಲೆಯ ಮೇಲೆ ಜಯದ ದೀಪ. ನಿನ್ನಲ್ಲಿ ನಂಬಿಕೆ ಇಟ್ಟ ಹೃದಯ ಆಯಿತು ದೀಪ, ಬೆಳಗಿತು ಜೀವ. ಪ್ರೇಷಿತರಂತೆ ಒಂದಾಗಿ ನಾವೆಲ್ಲ ನಿನ್ನ ವಾಕ್ಯದಲ್ಲಿ ಬದುಕುತ್ತಿಹೆವು. ರೊಟ್ಟಿಯ ಮುರಿದು ಪ್ರೀತಿ ಹಂಚಿ ಆತ್ಮದ ದಾರಿಯಲ್ಲಿ ನಡೆದುಕೊಳ್ಳುವೆವು. ದಯೆಯ ದಾನ ನಮ್ಮಯ ಸಮುದಾಯ, ಎಲ್ಲರೂ ಒಂದಾಗಿ ಪ್ರೀತಿಯ ನೀಡಲು. ಹೃದಯವು ಆಲಯ, ಆತ್ಮನ ದೇಗುಲ, ಕ್ರಿಸ್ತನು ವಾಸಿಸುವ ಬೆಳಕಿನ ಆಲಯ. ದಯೆಯಿಂದ ಹೊಸ ಜನ್ಮ ನಮಗೆ, ಮರೆಯದ ನಿರೀಕ್ಷೆಯ ದಾರಿ. ಪುನರುತ್ಥಾನ ಕ್ರಿಸ್ತನ ಜಯದ ಬೆಳಕು, ಸ್ವರ್ಗದ ವಾಗ್ದಾನ ಸಾರಿದ ಘೋಷಣೆ. ಅಗ್ನಿಯಲ್ಲಿ ಶುದ್ಧವಾದ ಬಂಗಾರಂತೆ, ವಿಶ್ವವು ಹುಟ್ಟಿ ಹೊಳೆಯುತ್ತಿಹುದು ನಿರಂತರ. ಕಾಣದೇ ಇದ್ದರೂ ಪ್ರೀತಿ ಬೆಳೆಯಲಿ, ಹೃದಯದಿ ಹರ್ಷ ಕರುಣಾ ಸಾಗರ. ಮುಚ್ಚಿದ ಬಾಗಿಲಿನ ಮಧ್ಯೆ ಬಂದು ಶಾಂತಿಯ ಮಾತು ಹೇಳಿದನು, ಆತ್ಮದ ಉಸಿರಿನಿಂದ ಜೀವ ತುಂಬಿ ಗಾಯಗಳೇ ಪ್ರೀತಿಯ ಸಂಕೇತವಾದವು. ಭಯದ ರಾತ್ರಿ ದೂರವಾಯಿತು, ಕೃಪೆಯ ಬೆಳಕು ಹೊಳೆಯಿತು. ಭೂಮಿ ಸ್ವರ್ಗದ ಸ್ಪರ್ಶ ಕಂಡು ಕರುಣಾ ಜಲವು ಹುಕ್ಕಿ ಹರಿಯಿತು. ನನ್ನ ದೇವರೇ ಎಂದು ಕೂಗುವ ಹೃದಯ, ಜೀವಂತವಾಗುವ ವಿಶ್ವಾಸವಾಯಿತು. ಕಾಣದೆ ನಂಬುವವರು ಧನ್ಯರು, ಪಾಪದ ಮೇಲೆ ಜಯವ ಸಾಧಿಸುವುದು. ಕಾಯಗಳಲ್ಲಿ ಸಂದೇಹ ಕರಗುತ್ತದೆ, ಪ್ರೀತಿಯ ರಹಸ್ಯ ತೆರೆದುಕೊಳ್ಳುತ್ತದೆ. ಕರುಣೆಯ ಸಾಕ್ಷಿಗಳಾಗಿ ನಾವು ಲೋಕದಲ್ಲಿ ಬೆಳಕು ಹರಡುತ್ತೇವೆ. ಪಾಪದ ಮಧ್ಯೆ ದಯೆ ಹರಿದು ಅಪಾರ ಪ್ರೀತಿ ತುಂಬುತ್ತದೆ. ಕುಗ್ಗಿರ ಮನವು ಎಚ್ಚರವಾಗಿ ಹೊಸ ಜ್ವಾಲೆಯಾಗಿ ಬೆಳಗುತ್ತದೆ. ದೌರ್ಬಲ್ಯದಲ್ಲಿ ಬಲವ ತುಂಬಿಸಿ, ದುಃಖದಲ್ಲಿ ಶಾಂತಿಯೇ ಸಂಪೂರ್ಣತೆ. ಅನಂತ ಪ್ರೀತಿಯ ಸಾಗರದಲ್ಲಿ ದೇವನು ಮನುಜಗೆ ಇತ್ತನು ಅಮರ ಜೀವ. ಕರುಣಾ ಸಾಗರ ಜೀವಧಾರೆ, ಹೃದಯದಿ ಹರಿದು ಪ್ರೀತಿ ಬೆಳಗಿತು. ಯೇಸುನೇ ಕೃಪೆಯ ಮೂಲಧಾರೆ, ಲೋಕಕ್ಕೆ ನೀನೇ ಬೆಳಗುತ್ತಾರೆ. ನಿನ್ನ ಗಾಯವೇ ನಮ್ಮ ಭರವಸೆ, ಕತ್ತಲೆಯ ಮೇಲೆ ಜಯದ ದೀಪ. ನಿನ್ನಲ್ಲಿ ನಂಬಿಕೆ
ಇಟ್ಟ ಹೃದಯ ಆಯಿತು ದೀಪ ಬೆಳಗಿತು ಜೀವ